ವಿದ್ಯಾರ್ಥಿಗಳ ಪ್ರೊಟೆಸ್ಟ್ನಲ್ಲಿ ಭಾಗವಹಿಸಿದ ಗುಲ್ಫಿಶಾ ಫಾತಿಮಾ ಜೈಲಿನಲ್ಲಿದ್ದಾರೆ. ಆಗಲೇ ಕೆಲವು ವರ್ಷಗಳ ಆಗೋಯ್ತು. ಆದರೂ ಇನ್ನೂ ಅವರಿಗೆ ಬೇಲು ಸಿಕ್ಕಿಲ್ಲ. ಹಿಯರಿಂಗಿಗೂ ಅವರ ಕೇಸು ಬಂದಿಲ್ಲ. ಗುಲ್ಫಿಶಾಗೋಸ್ಕರ ಅವ್ರನ್ನ ಅರೆಸ್ಟ್ ಮಾಡಿದಾಗ ಬರೆದಂಥ ಕವಿತೆಯನ್ನು ಇವತ್ತು ನಾನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತಿದ್ದೀನಿ. ಈ ಕವಿತೆಯನ್ನು ಬರೆದಿದ್ದು 8 ಅಕ್ಟೋಬರ್ 2021 ಕವಿತೆಯ ಶೀರ್ಷಿಕೆ ಎ ಗುಲ್ಫಿಶೆ ಬಿಸ್ಮಿಲ್. ಬಿಸ್ಮಿಲ್ ಬಿಸ್ಮಿಲ್ ಗುಲ್ಫಿಶೆ ಬಿಸ್ಮಿಲ್, ಮತ್ಮಿಲ್ ಮತ್ಮಿಲ್ ಉನ್ಸೆ ಮತ್ಮಿಲ್, ಎ ಗುಲ್ಫಿಶೆ ಬಿಸ್ಮಿಲ್, ಎ ಗುಲ್ಫಿಶೆ ಬಿಸ್ಮಿಲ್. ಗುಲ್ ಎಂದರೆ ಗುಲಾಬಿ, ಗುಲ್ಫಿಶಾ ಎಂದರೆ ನಗುವ ಗುಲಾಬಿ. ಗುಲಾಬಿ ಹೂ, ಗುಲಾಬಿ ಪಕಳೆ, ಗುಲಾಬಿ ರಂಗು, ತಿಳಿ ಗುಲಾಬಿ ನಗು. ಗುಲ್, ಗುಲ, ಗುಲ್ ಫಿಶಾ, ಶುದ್ಧ ಪರಿಶುದ್ಧ ಫಾತಿಮಾ ಇವಳು. ಕೇಸರಿ ಬಿಳಿ ಹಸಿರ ತುಂಬ ಕನಸ ಹೊತ್ತು ಹೊರಟವಳು. ಈ ನೆಲದ ಒಲವ ಬೇಡಿ ಕೈ ಚಾಚಿ ನಿಂತವಳು. ಹಕ್ಕು ನಮ್ಮದಿರಲಿ ಎಂದು ದನಿಗೂಡಿಸಿ ನುಡಿದವಳು. ಎಲ್ಲರ ಜೊತೆ ನಿಂತವಳು, ಸಲ್ಲುವ ಮಾತಾಡಿದವಳು. ಕೇಸರಿ ಬಿಳಿ ಹಸಿರ ತುಂಬ ಕನಸ ಹೊತ್ತು ಹೊರಟವಳು. ಈ ನೆಲದ ಒಲವ ಬೇಡಿ ಕೈ ಚಾಚಿ ನಿಂತವಳು. ಹಕ್ಕು ನಮ್ಮದಿರಲಿ, ನಮ್ಮದಿರಲಿ ಹಕ್ಕು ಎಂದು ದನಿಗೂಡಿಸಿ ನುಡಿದವಳು. ಗಾಳಿಯಲ್ಲಿ ತನ್ನ ದನಿ ತೇಲಿಬಿಟ್ಟು ಕಾದಳು. ಮೋಡ ಕಟ್ಟಿ ಕಪ್ಪಿಟ್ಟು ಹಾಗೆ ಮಾಯವಾದಳು. ಪಂಜರದಲ್ಲಿ ಹಿಡಿದಿಟ್ಟರು, ಬಚ್ಚಿಟ್ಟರು, ಮುಚ್ಚಿಟ್ಟರು. ಬಲಿಯ ಮೊಹರ ಹಾಗೆ ಬಳಸಿ ಹಿಂದೆ ಉಳಿಸಿಕೊಂಡರು. ಗುಟ್ಟುಗೂಡ ಬಿಟ್ಟಿತು, ಗುಲ್ಲೆದ್ದಿತು, ಸೊಲ್ಲೆದ್ದಿತು. ಇವಳು ನಗುವ ಗುಲಾಬಿ, ಪರಿಶುದ್ಧ ಫಾತಿಮಾ. ಗುಲ್ಗುಲ, ಗುಲ್ಫಿಶಾ, ಎ ಗುಲ್ಗುಲೆ ಬಿಸ್ಮಿಲ್, ಎ ಗುಲ್ ಬಿಸ್ಮಿಲ್, ಎ ಗುಲೆ ಬಿಸ್ಮಿಲ್, ಎ ಗುಲ್ಫಿಶೆ ಬಿಸ್ಮಿಲ್, ಗುಲ್ಫಿಶೆ ಬಿಸ್ಮಿಲ್. ಗುಲ್ಫಿಶಾ ಫಾತಿಮಾಗಾಗಿ ಬರೆದ ಕವಿತೆ ಇದು. ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ, ನಂಗೂ ಹಂಗೆ ಅನ್ನಿಸ್ತಾ ಐತೆ. ನಾನು ಅಂದರೆ ನಾನು ಅಂದರೆ ನಾನು ಮೆತ್ತಗಿನ ಮೊಲೆ, ನಾನು ಕತ್ತಲ ಕೋಶ, ನಾನು ಒಂದು ಜೊತೆ ಮೆತ್ತಗಿನ ಮೊಲೆ, ತೊಡೆಸಂದಲ್ಲಿ ಅಡಗಿದ ಕತ್ತಲ ಕೋಶ. ನಾನು ನಾನು ಅಂದರೆ ನಾನು.